ಅವ್ರ ಕೈ ತಾಯಿ ಕೈ ಹಿಡಿತಾರೆ. ಎಲ್ರಿಗೂ ನಮಸ್ತೆ. ನಾವು ಏನಕ್ಕೆ ಅಂದ್ರೆ, ನಾವು ಮಂಗಳೂರಲ್ಲಿ ಇರೋದು, ಬಂಟ್ವಾಳ ತಾಲೂಕು ಆದಿಮೂಲ. ಅಲ್ಲಿಂದ ಇಲ್ಲಿ ಹುಣಸೂರಿಗೆ ಬಂದು ತುಂಬ ವರ್ಷ ಆಯಿತು. ಬಟ್ ನಾವು ಬಂಟ್ವಾಳ ಪ್ಯಾಶನ್ ಮೂರ್ತಿ, ಕಲ್ಲೂಟಿ ಪ್ಯಾಶನ್ ಮೂರ್ತಿ ಅಲ್ಲಿಗೆ ವಾರ ವಾರ ಹೋಗ್ತಾ ಇದ್ವಿ. ಬಟ್ ನಮ್ಗೆ ಈಗ ಗೊತ್ತಿರಲಿಲ್ಲ ಅವರು ಇಲ್ಲಿ ದೇವಸ್ಥಾನ ಇದೆ ಅಂತ, ಗೊತ್ತೇ ಇರಲ್ಲ ಆ್ಯಕ್ಚುಲಿ. ಬಟ್ ಅವರು ಇವರು ನಮ್ಮ ಮನೆಯವರ ಫ್ರೆಂಡ್ ಅಂತ ಹೇಳ್ಬಿಟ್ಟು ಇಲ್ಲಿ ಯಾರೋ ಒಬ್ರು ಪರಿಚಯ ಆದರು, ಇಲ್ಲಿ ದೇವಸ್ಥಾನ ಇದೆ ಅಂತಂದ್ರು. ನನಗೆ ಒಂದು ವರ್ಷದಿಂದ ಬರ್ತಾ ಇರೋದು, ನನಗೆ ಗೊತ್ತಿರಲಿಲ್ಲ. ಹಾಗೆ ನಾನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇನ್ನು ವಾರ ವಾರ ಬಂಟ್ವಾಳಕ್ಕೆ ಹೋಯ್ತಾ ಇದ್ದಲ್ಲ, ಇನ್ನು ಇಲ್ಲಿ ಏನ ಅಂತ ಹೇಳ್ಬಿಟ್ಟು ಅಂದರೆ ಇಲ್ಲಿ ಬಂದು ಹೋದ ನಂತರ ನನಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ಬಟ್ ನಾನು ಬಂಟ್ವಾಳದಲ್ಲಿ ಏನು ದೇವ್ರದ್ದು ಮಹಿಮೆ ಇದೆಯಾ ಹಂಗೆ ಇಲ್ಲೂ ನಡೀತಾ ಇದೆ. ಬಟ್ ನಾನು ಕನ್ನಡಕ್ಕಿಂತ ಈಗ ತುಳು ನಮ್ಮ ಭಾಷೆಯಲ್ಲೇ ಮಾತಾಡ್ತೀನಿ. ಬಂಟ್ವಾಳಾಗ ಪೋದು ಬರೋಂದಿದ್ದೆ ಯಾನ ಪೋದು ಬರ್ತದ ಮಸ್ತಿ ಅಂಕೊಂಡೆ. ಇಲ್ಲಿ ಐದು ವರ್ಷದ ಬಾಲಯಾನ ಒಂದು 28-30 ವರ್ಷದ ಮಕ್ಕಳ ಎಂಕಲ ಅಪ್ಪೇನ ನಂಬೊಂದಿಲ್ಲ. ಎಂಕಲ ಕುಟುಂಬದ ದೈವ ದೇವರೇ ಮಂತ್ರಜಾವದೆ ಕಲ್ಲುಟ್ಟಿ ಪಾಷಣ ಮೂರ್ತಿ ಕಲ್ಕೂಡ ಎಂಕಲ್ನ ಇಲ್ಲಾಡ ನೆಲೆ ಅಯ್ಯನ ದೇವರೇ. ಪಂಡ ದೂರದ ದೃಷ್ಟಿ ಭಾರಿ ಈ ದೇವರಿಗೆ ಎಂಕಲ್ನ ಎಂಚಿನ ಆಂಡಲ ಒಂಚಿ ಇಲ್ಲಾಡ ಬಾಕಿಲ ದೆತ್ತದು ಎಂಕಲ್ ಪೋಯಂದ ಅಂದಾಂಡ ಆಯ್ಕ ಬೀಗ ಪಾಡೋಡೊಂದು ಹೆಜ್ಜಿ ಏರಣ್ಣ ಬತ್ತುಂಡಲ್ಲ ಕಲ್ವೇರ್ನ ಅಲಕೊನ ಪೂಜೆ ಒಂಜಿ ಕಡ್ಡಿದ ವಸ್ತು ಕೊನೊಂಡಲ್ಲ ಅಕ್ಕ ಸುತ್ತೊಂದೇ ಬೇರೆ ಹೊರತು ಎಂಕಲ ಆ ದೈರೋಡು ದೇವೇರ್ನ ಹೆಣ್ಣಿದ ಪೋಂದಿಪ್ಪುನ ಅಂಚಿನ ಬಗ್ಗೆ ಎಂಕಲ ಜೋಕ್ಲೆ ಗಾಡಾವಡು ಎಂಕಲ ಫ್ಯಾಮಿಲಿ ಗಾಡು ಮಸ್ತ್ ಬಣ್ಣ ಮಸ್ತ್ ಎಡ್ಡೆ ಅವನುಂಡು ಮೂಲು ಇಡೇ ಬತ್ತದು. ಐದು ಬಕ್ಕ ಯಾನ ಎಂಚಿನ ನಮ್ಮ ಮಗನ ವಿಷಯ ಹುಷಾರಿದ್ದಾನೆ ನಮಗ ಈ ಡಿಸೆಂಟ್ ಅದು ಮೂಲೆ ಬರ್ತದ ಕೈ ಮುಗಿಯೊಂದು ಪೋಯ ಯಾನ ಇಂಚೆಂಚ ಅಪ್ಪ ಅನ್ನ ಕಷ್ಟ ಉಂಡು ಇಂಚೆಂಚೆಂಗ್ ಪ್ರಾಬ್ಲಮ್ ಆತಂದು ಕಂಡದ ಯಾನ ಎಣ್ಣಿಲೇಕ್ ತಕ್ಕಾದ ಎಂಕ್ ದೇವರ ಮಸ್ತ್ ದಾರಿ ತೊಯ್ಪಾಯರ್ ಒಂದು ಟೈಮ್ ಉಡಿ ಯಾನ ಸೈಯರಲ್ಲ ಪೋತೆ ಒಂದೆರಡು ತಿಂಗಳಿಗೂ ತುಂಬು ಅಂಚಿನ ಕಾಲೊಡೆ ಎಂಕ್ ದೇವರ ಕೈ ಪತ್ತದೇರು ನನ್ನಲ್ಲ ಎಂಕ್ ಪತ್ತುವೇರ್ ಕಂಡದ ಯಾನ ನೆನತೊಂದಿಲ್ಲ ನನ್ನ ಕುಟುಂಬ ಸಮೇತರೆ ಬಕ್ಕ ಪೂರ ಜನಕ್ಕಲ ಮುಂದೆ ಏರು ಭಕ್ತಾದಿ ಅಕ್ಲು ಬರ್ತೀರ ಅಕ್ಲೇಗ ದೇವರ ಕೈ ಪತ್ತುವೇರು ಬಂಡದೇ ಯಾನ ದೇವರಡ ನಟ್ಟೋಣ ಎಂಕ್ಲೇಗ್ ಮಂತೀಜಿನಲ್ಲ ಮಲ್ಲೆಜ್ಜಿ ಊರು ಜನಕ್ಕ ದೇವರ ಮಂತನಾಡ ಅಪ್ಪೇನ ಮಹಿಮೇನು ಕಾರ್ಣಿಕನು ತೊರಿಪಾವಡು ಕಂಡದ ಯಾನು ಬೇಡೊಂಬೆ. ಮತ್ತೆ ಎಲ್ರಿಗೂ ಇಲ್ಲಿ ಯಾರ್ಯಾರು ಭಕ್ತಾದಿಗಳು ಬರ್ತಾರೆ ಅವರಿಗೆ ಎಲ್ಲದ್ರಿಗೂ ಒಳ್ಳೇದು ಮಾಡ್ತಾರೆ ದೇವರು ಖಂಡಿತ. ದೂರದೃಷ್ಟಿ ಜಾಸ್ತಿ ದೇವರಿಗೆ. ಬಟ್ ನಾವೇನಾದರೂ ಇಲ್ಲೇ ಆಗಲಿ ನಮ್ಮ ಮನೆಯಲ್ಲೇ ಆಗಲಿ ಬಾಗಿಲು ಏನಾದರೂ ತೆಗೆದುಬಿಟ್ಟು ಏನಾದರೂ 1 ಕೆಜಿ ಚಿನ್ನ ಆಗಲಿ 2 ಕೆಜಿ ಚಿನ್ನ ಆಗಲಿ ಇಟ್ಬಿಟ್ಟು ಹೋದ್ರೆ ಆ ದೇವರ ತಾಯಿ ನೀನೇ ಕಾಪಾಡಬೇಕು ನಾನು ಬರುವ ತನಕ. ಏನೋ ಬೀಗಂತೂ ಹಾಕಲ್ಲ ನನ್ನ ಮನೆಗೆ, ನಿನ್ನ ಮಹಿಮೆ ಏನಿದೆ ಅಂತ ನೋಡ್ಕೊಳ್ಳಿ ಅಂತ ಒಂದು ಊರು ಕಂಡಿನೂ ತಗೊಂಡೋಗೋಕ್ಕಾಗಲ್ಲ ಈ ದೇವ್ರ ಮುಂದೆ. ನಾನೇ ನನ್ನ ಮನೆಯಲ್ಲಿ ತುಂಬ ರೋಡ್ ಸೈಡೇ ನನ್ನ ಮನೆ ಈಗಲೂ ಅಲ್ಲಿ ಬೀಗ ಹಾಕದೆ ಹೋಯ್ತೀವಿ. ಬಟ್ ಇದು ಒಂದು ಹೂವಿನ ಕಡ್ಡಿ ತಗೊಂಡೋದ್ರು ಅವರು ನೀನು ಹೂ ತಗೊಂಡೋಗಿದ್ದೀನಿ ಮನೆಯಿಂದ ಹೂ ತಗೊಂಡೋಗಿದ್ದೀನಿ ಅಂತ ಕೇಳ್ಕೊಂಡು ನನ್ನ ಹತ್ರ ಬಂದ್ಬಿಟ್ಟು ಈ ಥರ ಹೂ ತಗೊಂಡೋಗಿದ್ದೀನಿ ಅಂತ ಕೇಳ್ಕೊಂಡು ಕ್ಷಮೆ ಕೇಳ್ತಾರೆ. ಬೇಡ ನನ್ನ ಹತ್ರ ಕ್ಷಮೆ ಕೇಳ್ಬಿಡಿ ಆ ತಾಯಿ ಹತ್ರನೇ ಕ್ಷಮೆ ಕೇಳಿ ಅಂತ ಹೇಳ್ಬಿಟ್ಟು ತುಂಬ ದೇವ್ರ ಹತ್ರ ನಾನು ಬೇಡ್ಕೊಂಡಿದ್ದೀನಿ. ಇಲ್ಲಿ ಬಂದ ನಂತರ ನನಗೆ ತುಂಬ ಒಳ್ಳೇದಾಗಿದೆ. ಇನ್ನು
ಒಂಚೂರು ಅಂಗವಿಕಲ ಅಂಚಾದು ಎನ್ ಕೊಯ್ಸೋದಿತ್ತೆ ರೀ ಅಂಚಾದು ಯಾನೇ ಮಲ್ ತಂದಿದ್ದೆ ಪೂರ ಮಲ್ ತಂದಿತ್ತೆ ಒಂದೆರಡು ವರ್ಷ ಮಲ್ಕರ ಆತಿದ್ವಿ ಗಾಯಗೊಂಡ ಏನು ಮರಕ್ಕೆ ಬೂರ್ದು ಅಂತ ಸಮಸ್ಯೆ ಆತನು ಹೆಂಕ್ಲೆ ನಡ್ಕರ ಆ ಒಂದು ಇಜ್ಜಾಂದು ಅಂಚಾದು ಇತ್ತೆ ಒಂಚೂರು ಉಂತದನು ಅಪ್ಪೇನ ಅಂಚಾದು ಅವನು ಕೊಯರ ಆ ಪೂಜೆ ಎಂದು ಹೆಂಕ್ಲೆ ಬತ್ತದ ಮೂಲು ಒಂದು ಬತ್ತದ ಕೈ ಮುಗಿಯೋ ಒಂದು